ಹೆಸರು ವಿಜೇಂದ್ರ ಅಂತ. ನಾನು ಪರಿಮಳ ಗೆಳೆಯರು ಬರೋದಕ್ಕೆ 1995ರಲ್ಲಿ ಪರಿಚಯವಾದೆ. ನನ್ನ ಪರಿಚಯಿಸಿದವರು ಶ್ರೀ ಬಾಲಾಜಿ ರವೀಂದ್ರ. ಶ್ರೀ ಶ್ರೀ ಬಳಗದ ಪರಿಚಯವಾದ 2-3 ತಿಂಗಳಲ್ಲೇ ನಮಗೆ ತಿರುಪತಿಯಲ್ಲಿ ಶ್ರೀನಿವಾಸಯ್ಯವರ ಮೆಟ್ರೋತ್ಸವಕ್ಕೆ ಕರೆದಿದ್ದರು. ಅದು ಅದ್ಭುತವಾದ ಒಂದು ಅವಸ್ಮರಣೀಯವಾದ ಒಂದು ಕಾರ್ಯಕ್ರಮ ಆಯಿತು. ಅಲ್ಲಿ ದೇವರಿಗೆ ಪೂರ್ತಿ ಪ್ರಾಣಗಳಲ್ಲಿ ಒಂದು ಭಜನೆ ಇಟ್ಕೊಂಡಿದ್ರು. ಅಲ್ಲಿ ಭಜನೆ ನಡೆದು ಆ ಭಜನೆಯಲ್ಲಿ ನಾವು ತಲ್ಲೀನರಾಗಿದ್ವಿ. ಅದಾದ ಮೇಲೆ ರಾಯರ ಆರಾಧನೆ ನಡೀತು. ಮುಂದಿನ ವರ್ಷ ರಾಯರ ಆರಾಧನೆಯಲ್ಲಿ ಬಹಳ ಚೆನ್ನಾಗಿ ಪಾಲ್ಗೊಂಡೆ. ಅದಾದಮೇಲೆ ನಮ್ಮ ಇದಕ್ಕೆ ಹೋಗಿದ್ವಿ. ರಾಯರ ಆರಾಧನೆಗೆ ಮುಂಚೆ ಅಪ್ಪಾರಕಟ್ಟೆಗೆ ಒಂದು ಪ್ರವಾಸ ಹೋಗಿದ್ವಿ. ಅಪ್ಪಾರಕಟ್ಟೆ ಪ್ರವಾಸದಲ್ಲಿ ಎಲ್ಲ ವ್ಯವಹಾರ ಮಾಡ್ಕೊಂಡು ಹೋಗಿದ್ದ ಧಾನ್ಯಗಳು, ದೋಸೆಗಳು, ಆ ಕೆಸರನ್ನು ಹೋಗೋದು ಭಾಳ ಅದ್ಭುತವಾದ ಒಂದು ನಮಗೆ ಅನುಭವ ಆಯಿತು. ಅದಾದಮೇಲೆ ಗುರುಗಳಿಂದ ನಮಗೆ ಅಂಕಿತ ಪ್ರದಾನವಾಯಿತು. ಅಂಕಿತ ಪ್ರದಾನ ಅನ್ನೋದು ನಮಗೆ ಬಹಳ ಮುಖ್ಯವಾದದ್ದು. ಅದರಲ್ಲಿ ಗಿರಿಧರ ವಿಠಲ ಅಂತ ನಮಗೆ ಅಂಕಿತವನ್ನು ಕೊಟ್ಟು ಗುರುಗಳು ನಮಗೆ ಅನುಗ್ರಹ ಮಾಡಿದ್ದಾರೆ. ಬಳಗದ ಮತ್ತೊಂದು ಅಂತಂದರೆ ಪ್ರವಾಸ. ಭಾರತದ ಉತ್ತರ ಆಗಲಕ್ಕೂ ನಾವು ಪ್ರವಾಸವನ್ನು ಹೋಗಿದ್ವಿ. ಎಲ್ಲ ಥರದ ಸಂಚಾರದಲ್ಲೂ ಮಾಡಿದ್ವಿ. ರೈಲ್ ಆಯಿತು, ವಿಮಾನ ಆಯಿತು, ಬಸ್ಸು, ಈ ಥರದಲ್ಲಿ ಎಲ್ಲದರಲ್ಲೂ ಮಾಡಿದ್ವಿ. ಬದ್ರಿ ಕ್ಷೇತ್ರಕ್ಕೆ ಹೋಗಿದ್ವಿ. ಬದ್ರಿ ಕ್ಷೇತ್ರದಿಂದ ರಾಮೇಶ್ವರ, ಆ ಕಡೆ ಪೂರಿಯಿಂದ ಈ ಕಡೆ ದ್ವಾರಕ ತನಕ ಎಲ್ಲ ಕಡೆಗೂ ನಾವು ಪ್ರವಾಸವನ್ನು ಕೈಗೊಂಡು ಮಾಡಿದ್ವಿ. ಗುರುಗಳು ನಮಗೆ ಬಹಳ ಅನುಗ್ರಹ ಮಾಡಿದ್ದಾರೆ. ನಾವು ಪ್ರತಿ ಗುರುವಾರ ಮಾಡುವಂಥ ಒಂದು ಭಜನೆ, ನಮಗೆ ಒಂದು ವಾರದಲ್ಲಿ ನಮ್ಮ ಮನಸ್ಸನ್ನು ಶುದ್ಧೀಕರಣ ಮಾಡುವಂಥ ಒಂದು ಭಜನೆ, ಮತ್ತು ರಾಯರ ಆರಾಧನೆ ಪ್ರತಿ ವರ್ಷ. ನಮ್ಮನ್ನು ಇಡೀ ವರ್ಷದಲ್ಲಿ ನಾವೇನೇನು ಮಾಡುತ್ತೋ ತಪ್ಪುಗಳನ್ನೆಲ್ಲ ರಾಯರು ನಮ್ಮನ್ನು ತೆಗೆದು ನಮ್ಮನ್ನು ಒಂದು ಸ್ವಚ್ಛ ಮಾಡ್ತಿದ್ದಾರೆ. ಬಳಗದಲ್ಲಿ ಶಿಸ್ತು ಅನ್ನೋದನ್ನು ನಾವು ಕಲಿತ್ವಿ. ಈ ಸಂದರ್ಭದಲ್ಲಿ ಒಂದು ವಿಚಾರನ ನಾನು ಪ್ರಸ್ತಾಪ ಮಾಡಬೇಕು. ನಾವು ಕೆಲವು ಜನ ಮಿತ್ರರು ಮಾತ್ರ ಒಂದು ಬಾರಿ ಅಪ್ಪಾರಕಟ್ಟೆಗೆ ಹೋಗಿದ್ವಿ. ಅಪ್ಪಾರಕಟ್ಟೆಗೆ ಹೋದಾಗ ಅಲ್ಲಿ ಮಂತ್ರಾಲಯದಿಂದ ಅಪ್ಪಾರಕಟ್ಟೆಗೆ ಹೋಗಬೇಕಾದ್ರೆ ಒಂದು ಸಣ್ಣ ವ್ಯಾನ್ ಮಾಡ್ಕೊಂಡು ಹೋಗಿದ್ವಿ. ವಾರವಾದ ಆಯವಾರ ಮಾಡಿದ್ದ ಸಾಮಾನುಗಳು, ನಮ್ಮ ಪುಸ್ತಕಗಳು ಭಾಳವಾಗಿದ್ದವು. ಆ ಸಮಯದಲ್ಲಿ ಆ ವ್ಯಾನ್ ಕೆಟ್ಟೋಯ್ತು. ಕೆಟ್ಟೋದಾಗ ನಾವು ದಿಗ್ಭ್ರಾಂತರಾಗ್ಬಿಟ್ವಿ. ಹೆಂಗೆ ಅಪ್ಪಾರಕಟ್ಟೆಗೆ ಹೋಗೋದು ಅಂತನ್ನೋದೇ ನಮ್ಗೆ ತೋಚಲಿಲ್ಲ. ಆ ಸಮಯದಲ್ಲಿ ಇದ್ದಕ್ಕಿದ್ದಂಗೆ ಒಬ್ಬ ಮನುಷ್ಯ ಅಲ್ಲಿ ಪ್ರತ್ಯಕ್ಷವಾಗಿ ರೈತರ ವೇಷದಲ್ಲಿ ಬಂದು ಪ್ರತ್ಯಕ್ಷವಾಗಿ ನಿಮ್ಗೆ ಏನು ಮಾಡಬೇಕು ನಾನು ಅಂತ ಕೇಳಿದಾಗ, ಇಷ್ಟೆಲ್ಲ ವಜ್ಜೆ ಇರೋದು ಸಾಮಾನು ತೊಗೊಂಡು ಹೋಗ್ಬೇಕಪ್ಪ ಅಂತ ಹೇಳಿದ್ರೆ, ಕ್ಷಣ ಮಾತ್ರದಲ್ಲಿ ಅಷ್ಟು ಸಾಮಾನು ಅವನೊಬ್ಬನೇ ತೊಗೊಂಡು ಬಂದು ನಮಗೆ ಅಪ್ಪಾರಕಟ್ಟೆಗೆ ತಲುಪಿಸ್ದ. ಅಪ್ಪಾರಕಟ್ಟೆಗೆ ತಲುಪಿಸಿದ ಮೇಲೆ ಮರುಕ್ಷಣದಲ್ಲಿ ನಾನು ಆ ಮನುಷ್ಯನಿಗೆ ಏನಾದ್ರು ಕೊಡೋಣ ಅಂತಂದರೆ ಆ ಮನುಷ್ಯನೇ ಇರಲಿಲ್ಲ. ಅಂತಂದರೆ ನಮಗೆ 100% ನನಗೆ ಇದಿದೆ. ಅವರೇ ಅಪ್ಪ ಅವರೇ ಬಂದು ನಮ್ಮನ್ನು ಅದನ್ನು ಪಾರ್ ಮಾಡಿದ್ರು ಅಂತ ನಾವು ವಿಚಾರನ ನಾನು ಎಂದೆಂದಿಗೂ ನನ್ನ ಜೀವನದಲ್ಲಿ ಮರೆಯೋದಿಲ್ಲ. ಅದಲ್ಲದೇ ಕೃಷ್ಣಾವಧೂತರದು ಅಷ್ಟೇ. ಕೃಷ್ಣಾವಧೂತರದು ಪರಿಚಯ ಆದ ಮೇಲೆ ಆ ಪುಸ್ತಕಗಳ ಬಗ್ಗೆ ಅನೇಕ ಕೃತಿಗಳು, ನಮ್ಮ ಶ್ರೀಮತಿಯವರು ಡೈರಿನಲ್ಲಿ ಸಹಿತ ನಾನು ಅದನ್ನು ಇಟ್ಕೊಂಡಿದ್ದರು. ಆ ಕೃತಿ ಅದನ್ನು ಸಿಕ್ಕಿದ ಮೇಲೆ ನಾವು ಪ್ರತ್ಯಕ್ಷ ತಿದ್ದಿ ಪದ ಅಂತ ತಿಳಿದುಕೊಂಡ್ಮೇಲೆ ಅನೇಕ ಬಾರಿ ನಮ್ಗೆ ಯಾವಾಗ ಯಾವಾಗ ಕಷ್ಟಗಳಾಗತ್ತೆ ಕೃಷ್ಣಾವಧೂತರು ಆ ಸ್ತೋತ್ರಗಳು ಹೇಳ್ಕೊಂಡ್ಮೇಲೆ ನಮಗೆ ಪ್ರತಿಕ್ಷಿದ್ಧವಾಗಿ ನಮಗೆ ಅನೇಕ ಅನುಕೂಲಗಳು ಆಗಿದೆ ಅಂತ ಅನ್ನೋದನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಗುರುಗಳ ಅನುಗ್ರಹ ನಮಗಾಗಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ. ಮತ್ತು ಇದನ್ನು ಈ ಕಾರ್ಯಕ್ರಮವನ್ನು ನಮಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಶ್ರೀ ಶ್ರೀಕಾಂತ್ ಅವರಿಗೆ ನಮ್ಮ ಧನ್ಯವಾದಗಳನ್ನು ಹೇಳ್ತೀನಿ.